ಶುರುವಾಯಿತು. ಮಾತು ಶುರುವಾಗಲಿ. ಹಾಯ್ ಎಲ್ರಿಗೂ ಗುಡ್ ಮಾರ್ನಿಂಗ್. ಇವತ್ತು ಡೇ 2 ನಿರ್ವಾಣ ಬೀಚ್ ಹತ್ರ ಇದ್ದೀನಿ. ಇಲ್ಲಿ ಬೀಚ್ ಹತ್ರ ಒಂದು ಹೋಮ್ ಸ್ಟೇಲಿ ಟೆಂಟ್ ಹಾಕಿದ್ದೆ, ಕ್ಯಾಂಪ್ ಮಾಡಿದ್ವಿ ನೈಟು. ಸಖತ್ತಾಗಿತ್ತು. ಫುಲ್ ಪೀಸ್ ಆಗಿದೆ ಗುರು, ಜಾಗ ಮಾತ್ರ ಕ್ರೇಜಿ ಸಖತ್. ಈ ಹೋಮ್ ಸ್ಟೇ ಬಂದು ನಿರ್ವಾಣ ಬೀಚ್ ಹತ್ರ ಇರೋದು. ನಿರ್ವಾಣ ರೆಸಾರ್ಟ್ ಅಂತಲೇ ಇದೆ. ಫುಲ್ ಸಕ್ಕತ್ತಾಗಿದೆ. ಅಪೋಸಿಟಲ್ಲಿ ಒಂದು ಬೀಚ್ ಕಾಣಿಸುತ್ತೆ, ಬೀಚ್ ವ್ಯೂ ಇರುತ್ತೆ. ಬೆಳಿಗ್ಗೆ ಹೊತ್ತು ಎದ್ದು ಹೋಗೋದಕ್ಕೆ ಪೀಸ್ ಆಗಿದೆ, ಸಕ್ಕತ್ತಾಗಿದೆ. ನನ್ನ ಫ್ರೆಂಡ್ NS ಕಾರ್ತಿಕ್ ಅಂತ ಒಬ್ಬ ಸಜೆಸ್ಟ್ ಮಾಡ್ದ, ಮಗ ಇಲ್ಲಿ ಬಾ, ನಮ್ಮದೇ ಇದು, ನಂಗೆ ಗೊತ್ತಿರೋರೊಬ್ರು, ಸ್ಟೇ ಮಾಡ್ಬೋದು ನೀನು ಅಂತ. ಸೊ ಇಲ್ಲೇ ನೈಟ್ ಕ್ಯಾಂಪ್ ಹಾಕಿದ್ದೆ, ಸಕ್ಕತ್ತಾಗಿತ್ತು ಗುರು. ಬೀಚ್ ಹತ್ರ ಹೋಗೋಣ ಅಂತ ಹೋಗ್ತಿದ್ದೆ, ಬಟ್ ಬೀಚಲ್ಲಿ ಇಳಿದ್ರೆ ಫುಲ್ಲು ಪ್ಯಾಂಟ್ ಎಲ್ಲ ಮತ್ತೆ ಗಲೀಜಾಗುತ್ತೆ, ಆಡೋಕ್ಕಾಗಲ್ಲ, ಮತ್ತೆ ಇನ್ನೊಂದು ಅವರ್ ವೇಸ್ಟ್ ಆಗುತ್ತೆ. ಸೊ ಅದಕ್ಕೆ ಬೀಚಲ್ಲೆಲ್ಲ ಯಾವುದು ಇಳಿಯೋದು ಬೇಡ, ಸುಮ್ಮನೆ ನಿಂತ್ಕೊಂಡು ಫೋಟೋ ತೊಗೊಂಡು ಬರೋಣ. ಬೀಚ್ ಹತ್ರ ವ್ಯೂ ಎಂಜಾಯ್ ಮಾಡಬೇಕಾದ್ರೆ ಇವರೊಬ್ಬರು ಸಿಕ್ಕೋದು, ಇಲ್ಲಿರೋರೆ. ಬೈಲಿ ಬೀಚಲ್ಲಿ ಫೋಟೋ ತೊಗೊಂಡು ಇನ್ನೇನು ಎಲ್ಲ ಮಜಾ ಎಲ್ಲ ಮಾಡಿದ್ಮೇಲೆ ಲಗೇಜ್ ಪ್ಯಾಕ್ ಮಾಡೋಣ ಅಂತ ಬೈಕ್ ಹತ್ರ ಹೋಗ್ತೀನಿ. ನೋಡಿದ್ರೆ ಬೈಕ್ ಚೈನ್ ಫುಲ್ಲು ಮಣ್ಣು ತುಂಬ್ಕೊಬಿಟ್ಟಿತ್ತು, ಗಲೀಜು. ನೈಟ್ ಇದೇ ರೋಡಲ್ಲಿ ಆಫ್ ರೋಡಿಂಗ್ ಮಾಡ್ಕೊಬಂದು, ಅದೊಂದು ಫುಲ್ ಮಳೆ ಬೇರೆ ಬರ್ತಾಯಿತ್ತು, ಫುಲ್ ಎಲ್ಲ ಕ್ರೇಜಿ ಆಫ್ ರೋಡಾಗಿ ಬೈಕ್ ಚೈನಲ್ಲೆಲ್ಲ ಮಣ್ಣು ತುಂಬ್ಕೊಬಿಟ್ಟಿತ್ತು. ಸೊ ಗ್ಯಾರೇಜ್ ಓಪನ್ ಮಾಡಿ ಚೈನೆಲ್ಲ ಕ್ಲೀನ್ ಮಾಡಿಸ್ಕೊಂಡು ಹೋಗಬೇಕಾಯ್ತು. ಸೊ ಅದಕ್ಕೆ ಫುಲ್ ಒಂದು 8 o'clock to 9 o'clock ಆಗೋಯ್ತು ಅಲ್ಲೇ ಬೆಳಿಗ್ಗೆ. ಇಲ್ಲಾಂದರೆ ಮಾರ್ನಿಂಗ್ 6 o'clockಗೆ ಬಿಡೋ ಪ್ಲ್ಯಾನ್ ಇತ್ತು. ಇನ್ನೂ ಮಾಡೋಕ್ಕಾಗಲ್ಲ, ಈಗ ಬೈಕ್ನ ಕ್ಲೀನ್ ಮಾಡ್ಸೋಕ್ಕೆ ಹೋಗಬೇಕು. ಆಫ್ ರೋಡಿಂಗ್ ಎಲ್ಲ ಸಕ್ಕತ್ತಾಗಿದೆ ಗುರು. ಒಂದು 2-3 ಫೋಟೋ ತೊಗೊಂಡು ಹೋಗೋಣ. ಆಫ್ ರೋಡ್ ಮಾತ್ರ ಸಕ್ಕತ್ತಾಗಿದೆ. ಫುಲ್ ರೆಸಾರ್ಟಿಗೆ ಬರಬೇಕು ಅಂದ್ರೂ ಒಂಥರ ಫುಲ್ ಇಷ್ಟು ಆಫ್ ರೋಡ್ ಮಾಡ್ಕೊಂಡು ಸಾಧನೆ ಮಾಡ್ಕೊಂಡು ಬರಬೇಕು. ಈ ಥರ ಕೋಸ್ಟಲಲ್ಲೂ ರೈಡ್ ಮಾಡೋದಕ್ಕೆ ಒಂಥರ ಸಖತ್ ಮಜಾ ಇದೆ. ಈ ಕಡೆ ಲೆಫ್ಟ್ ಸೈಡಲ್ಲಿ ಒಂಥರ ಫುಲ್ ಪ್ಲೇನಾಗಿ ತೆಂಗಿನ ಮರ ಬೆಳೆದಿರುತ್ತೆ, ರೈಟ್ ಸೈಡ್ ಫುಲ್ಲು ಬೀಚು, ಸೆಂಟ್ರಲ್ ಮಾತ್ರ ಒಂದು ರೋಡ್ ಇರುತ್ತೆ. ಕ್ರೇಜಿ ಮಾತ್ರ ಸಕ್ಕತ್ತಾಗಿದೆ, ಒಳ್ಳೆ ಫೀಲು. ಅದರಲ್ಲಿ ಆಫ್ ರೋಡು ಫುಲ್ ಅಡ್ವೆಂಚರಸ್ ಆಗಿದೆ. ನೈಟ್ ಈ ರೋಡಲ್ಲಿ ಬರಬೇಕಾದ್ರಂತೂ ಸಖತ್. ಇಲ್ಲೇ ಈ ರೋಡಲ್ಲೆಲ್ಲೋ ಅಲ್ಲ. ಗ್ಯಾರೇಜ್ ಸಿಕ್ತು, ಬೈಕ್ ರೆಡಿ ಆಯಿತು. ಸ್ವಲ್ಪ ಚೈನೆಲ್ಲ ಕ್ಲೀನ್ ಮಾಡಿಸಿ, ಲೂಸ್ ಆಗಿತ್ತು, ಸ್ವಲ್ಪ ಟೈಟ್ ಮಾಡಿ ಲೂಪ್ ಮಾಡಿಸ್ಕೊಂಡು ಈಗ ನೆಕ್ಸ್ಟು ಯಲ್ಲಾಪುರ ಕಡೆ ಹೋಗ್ತಾಯಿದ್ದೆ. ನೆನ್ನೆ ನೈಟು ಕುಮ್ಟಾಲ್ಲಿ ಸ್ಟೇ ಮಾಡಿದ್ದೆ. ಕುಮ್ಟಾಯಿಂದ ಈಗ ನೆಕ್ಸ್ಟ್ ಅರ್ಬೈಲ್ ಘಾಟ್ಗೆ ಹೋಗ್ತಾಯಿದ್ದೀನಿ. ಅರ್ಬೈಲ್ ಘಾಟ್ ಬಂದು ಯಲ್ಲಾಪುರದಲ್ಲಿದೆ, ಸಕ್ಕತ್ತಾಗಿದೆ ಅಂತೆ. ಅಲ್ಲಿ ಒಂದು 2 ಫ್ರೆಂಡ್ಸ್ ಸಿಗ್ತಾರೆ, ಅವ್ರ ಜೊತೆ ಎಕ್ಸ್ಪ್ಲೋರ್ ಮಾಡೋಣ. ಈ ಥರ ಕೂಲ್ ವೆದರು, ಫುಲ್ ಕ್ಲೌಡ್ಸ್ ಎಲ್ಲ ಇರಬೇಕಾದ್ರೆ ಹೈವೇಲಿ ಕ್ರೂಸ್ ಮಾಡ್ಕೊಂಡು ಹೋಗೋದಕ್ಕಂತೂ ಒಳ್ಳೆ ಫೀಲ್, ನೆಕ್ಸ್ಟ್ ಲೆವೆಲ್ ಫೀಲ್, ಸಕ್ಕತ್ತಾಗಿದೆ. ಇಲ್ಲಿ ನೆಕ್ಸ್ಟು ಒಂದು ಡೈವರ್ಷನ್ ತೊಗೋಬೇಕಾಗುತ್ತೆ ಹೈವೇಲಿ. ಇದು ಕುಮ್ಟಾಯಿಂದ ಗೋಕರ್ಣ ಸೈಡ್ ಬರ್ತಾ ಹಂಗೆ ಯಲ್ಲಾಪುರ್ಗೆ ಹೋಗೋ ರೂಟ್ ಸಿಗುತ್ತೆ. Void, void.
ಯಲ್ಲಾಪುರನ ಎಕ್ಸ್ಪ್ಲೋರ್ ಮಾಡೋದಕ್ಕೆ ಅಂತ ಹೋಗ್ತಾ ಇದ್ದೀನಿ. ನಾನು 2 ಇಯರ್ಸ್ ಬ್ಯಾಕ್ ಬಂದಿದ್ದೆ. ರೋಡೇನು ಇಷ್ಟೊಂದು ಗಲೀಜಾಗಿರಲಿಲ್ಲ, ಫುಲ್ ಪಾಟಲ್ಸ್ ಆಗಿಬಿಟ್ಟಿದೆ. ಹೆವಿ ಸ್ಲೋ ಆಗೋಗುತ್ತೆ ಹೋಗೋಷ್ಟೊತ್ತಿಗೆ. ಈಗ ಇಲ್ಲಿ ಮುಂದೆ ಇನ್ನೊಂದು ಲೆಫ್ಟ್ ಸಿಗುತ್ತೆ. ಇಲ್ಲಿ ಲೆಫ್ಟ್ ತೊಗೊಂಡು ಹೋದರೆ ನಮ್ಗೆ ರೂಟ್ ಸಿಗುತ್ತೆ. ಹಿಂಗೆ ಸ್ಟ್ರೈಟ್ ಹೋದರೆ ಅದು ಬೇರೆ ರೂಟ್ ಸಿಗುತ್ತೆ. ಪ್ಲೇಸ್ ನನಗೂ ಗೊತ್ತಿಲ್ಲ, ರಾಂಗ್ ಇನ್ಫಾರ್ಮೇಷನ್ ನಾನು ಕೊಡಲ್ಲ. ನನಗಂತೂ ರೈಟಲ್ಲಿ ಒಂದು ಸ್ವಲ್ಪ ಈ ಥರ ನೀರು, ಲೆಫ್ಟಲ್ಲಿ ಒಂದ್ಸಲಿ ಈ ಥರ ನೀರಿದ್ದು, ಆಮೇಲೆ ಸೆಂಟ್ರಲ್ ಒಂದು ಬ್ರಿಡ್ಜು. ಯಾರಿಗೆ ಏನು ಇಷ್ಟನೋ ನನಗಂತೂ ಕ್ರೇಜಿ ಇಷ್ಟ ಆಗೋದು. ಆರಾಮಾಗೋದು ಫುಲ್ಲು. ಇಲ್ಲಿಂದ ಮೋಸ್ಟ್ಲಿ ರೈಟ್ ಅಂದ್ಕೋತೀನಿ, ರೈಟೇ ಇರುತ್ತೆ. ರೈಟ್ ಹೋಗಬೇಕು. ಹಾಯ್ ಪ್ರಮೋದ್ ಅಂತ ನೋಡಿದ್ವಿ ಅಲ್ಲಿ ಟೂರರ್ಸು ತುಂಬ ಹೋಗ್ತಾ ಇದ್ದಾರೆ. SMK ಇದು ಹೋಗ್ತಾ ಇದ್ದಾರೆ ಅಂತ. ಎಲ್ಲಿಂದ ಬಂದಿದ್ದು ನೀವು? ಬೆಂಗಳೂರಿಂದನಾ? ಬೆಂಗಳೂರಿಂದ ಕುಮಟಾಗ ಹೋಗಿದ್ದೆ, ಕುದುರೆಮುಖ ಮೇಲೆ. ಕುಮಟಾಯಿಂದ ಇಲ್ಲಿಗೆ ಬಂದಿದ್ದೆ. ಕುದುರೆ ಹಂಗಿನ ಬರವ ಇಲ್ಲೊಂದು ಫಾಲ್ಸ್ ಇದೆ, ಒಂದು ವಿಸಿಟ್ ಹಾಕೋ ಬಂದ್ಬಿಡಲ್ಲ. 2 ಟಿಕೆಟ್ನ ಬೈ ಮಾಡಿ ಆಮೇಲೆ ಎಂಟ್ರೆನ್ಸಲ್ಲಿ ಸೈನ್ ಹಾಕಿ ನಂಬರ್ ಎಲ್ಲ ಬರ್ತದೆ, ಹೋಗಬೇಕು. ಡೌನಾ? ಡೌನು. ಒಂದು ನಿಮಿಷ ಜಾರ್ಬೋದು. ಸುಸು ಅಂತ ಕೆಳಗೆ ಹೋಗಿ ನಿಲ್ತವೆ. ಓಹೋ, ಯಲ್ಲಾಪುರಲ್ಲಿರೋ ಶಿರ್ಲೆ ಫಾಲ್ಸಿಗೆ ಬಂದಿದ್ದೀನಿ. ಬೆಳಗ್ಗೆಯಿಂದ ಒಂದು ಸ್ವಲ್ಪ ಮಳೆ ಬಂದಿರೋದಕ್ಕೆ ರೋಡೆಲ್ಲ ಫುಲ್ ಸ್ಲಿಪ್ಪರಿ ಆಗಿದೆ ಗುರು. ಪೆಟ್ರೋಲ್ ಎಲ್ಲ ಹಿಂಗೆ ಜಿಂಗ್ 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 ಅಂತ ಕುಡಿದು ಬಿಡುತ್ತೆ. ಸೂಪರ್ ಈಗ. ಓ ಗುರು, ಕ್ರೇಜಿಯಾಗಿದೆ ಅಲ್ಲ ಗುರು. ಹಿಂಗೆ ಹೋಗುವ, ಹಂಗೇಗಿದೆ ಅಲ್ಲಿ ಆಫ್ ರೋಡ್ ಇತ್ತಲ್ಲ.
ಇದೇ ಶಿರ್ಲೆ ಫಾಲ್ಸು, ಇದಕ್ಕೆ ನೋಡೋಕೆ ಹೋಗ್ತಿರೋದು. ಸಕ್ಕತ್ತಾಗಿದೆ ವ್ಯೂ ಮಾತ್ರ. ಅದೇ ಫಾಲ್ಸ್ ನೋಡಬೇಕು ಅಂದ್ರೂ ಈ ಥರ ಅಡ್ವೆಂಚರ್ ಎಲ್ಲ ಮಾಡಿಕೊಂಡು ಫುಲ್ ಕ್ರೇಜಿಯಾಗಿ ಹೋಗಬೇಕು. ಯಾವ ಫಾಲ್ಸು ಅಷ್ಟು ಈಸಿಯಾಗಿ ಸಿಗೋದಿಲ್ಲ. ಅಡ್ವೆಂಚರ್ ಮಾತ್ರ ಕ್ರೇಜಿಯಾಗಿದೆ. ಸೂಪರ್, ಸಾಕಾಗಿದೆ. ನೋಡೋದಲ್ಲ ಫಾಲ್ಸ್ ಏನು ಕ್ರೇಜಿಯಾಗಿತ್ತು, ಸಕ್ಕತ್ತಾಗಿತ್ತು. ಫುಲ್ ಎಂಜಾಯ್ ಮಾಡಿದ್ವಿ. ನಾವು ಸ್ವಲ್ಪ ಹೊತ್ತೆಲ್ಲ ಆಟ ಆಡಿದ್ವಿ. ಈಗ ನೆಕ್ಸ್ಟ್ ಟೈಮ್ ಆಗಿದೆ, ಬೇರೆ ಪ್ಲೇಸ್ಗೆ ಹೋಗಬೇಕು. ಇವಾಗ ನೆಕ್ಸ್ಟ್ ಇಲ್ಲಿಂದ ಇನ್ನೊಂದು 2-3 ಪ್ಲೇಸಸ್ ಪ್ಲ್ಯಾನ್ ಇದೆ. ಆ ನೆಕ್ಸ್ಟ್ 2-3 ಪ್ಲೇಸಸ್ನ ಸೆಕೆಂಡ್ ವೀಡಿಯೋದಲ್ಲಿ ತೋರಿಸ್ತೀನಿ.